श्रीराम समर्थ चिदंबर नमस्तेस्तु चिंतितार्थ प्रदायिने औदुंबर सदावास चिदंबर नमोस्तुते। सद्गुरु श्री चिदंबरेश्वर महाराज की जय। संत श्रेष्ठ दास राजाराम महाराज की जय। जय जय रघुवीर समर्थ। निजात्मबोध प्रकरण 19 ಆತ್ಮಜ್ಞಾನ ದೃಷ್ಟಿಕರಣ ಸಂಪುಟ 71 ಅನಂತಕೋಟಿ ಬ್ರಹ್ಮಾಂಡ ನಾಯಕ पंचभूतावरी जाता धाक आकाशासी अवकाश देख वायुसी चलनात्मक जाचिया सत्ते अनंत कोटि ब्रह्मांड नायकरागिದ್ದು पंचभूतಗಳ ಮೇಲೆ ಅವರದೇ ಸತ್ತೆ ಇರುವುದು, ಆಕಾಶದಲ್ಲಿ ಅವಕಾಶವೆಂಬುದು, ವಾಯುವಿನ ಚಲನಾತ್ಮಕವು ಅವರದೇ ಸತ್ತೆ, ಅಗ್ನಿ ನ ಶೋಷಿ ಜಳಾಸಿ जले रक्षावे पृथ्वीसी पृथ्वीवागवी भूतासी शेष भूमि केसी भारवाहे अग्नि शोषिಸುವುದಿಲ್ಲ ಜಲವನ್ನು, ನೀರು ರಕ್ಷಿಸುವುದು ಪೃಥ್ವಿಯನ್ನು, ಪೃಥ್ವಿ ಬೆಳೆಸುವುದು ವನಸ್ಪತಿಗಳನ್ನು, ಶೇಷ ಭೂಮಿಯ ಭಾರ ಹೊರುವನು. ವಾಯು ಸರ್ವದೇಹಿ ಪ್ರಾಣಚಾಳೀತ ಜಠರಾಗ್ನಿ ಚತುರ್ವಿಧ ಅನ್ನ ಪಚವೀತ अध ऊर्ध्व पंच प्राण वायु वहात दशदा वರ್ತತ ಧಾಕೆ ಕರೋನಿ. ವಾಯು ಎಲ್ಲ ದೇಹಗಳಲ್ಲಿ ಪ್ರಾಣವನ್ನು ಸಂಹರಿಸುವುದು, ಜಠರಾಗ್ನಿ ಚತುರ್ವಿಧ ಅನ್ನ ಪಚನಗೊಳಿಸುವುದು, ಮೇಲೆ ಕೆಳಗೆ ಪಂಚ ಪ್ರಾಣಗಳನ್ನು ವಾಯು ಧರಿಸಿರುವುದು, ದಶ ಇಂದ್ರಿಯಗಳು ನನ್ನಾಜ್ಞೆಯಂತೆ ವರ್ತಿಸುವವು. ಸ್ವಾಮಿಯು ಅನಂತ ಕೋಟಿ ಬ್ರಹ್ಮಾಂಡ ನಾಯಕರಾಗಿದ್ದು ಪಂಚಮಹಾಭೂತಗಳ ಮೇಲೆ ಅವರದೇ ಸತ್ಯ ನಡೆಯುತ್ತದೆ. ಆಕಾಶದ ಸಾಕ್ಷಿತ್ವವನ್ನು ಅವಕಾಶ ಮಾಡುತ್ತದೆ. ಅದರಂತೆ ವಾಯುವಿನ ಚಲನವನ್ನು ಕೂಡ ಅದೇ ಸತ್ಯದಿಂದ ನಡೆಯುತ್ತದೆ. ಅಗ್ನಿಯು ನೀರನ್ನು ಸುಡುವುದಿಲ್ಲ, ಜಲವು ಪೃಥ್ವಿಯ ರಕ್ಷಣೆ ಮಾಡುತ್ತದೆ, ಪೃಥ್ವಿಯು ವನಸ್ಪತಿಗಳೆಂಬ ಭೂತಗಳನ್ನು ಬೆಳೆಸುತ್ತದೆ, ಶೇಷ ಅನಂತನಾಗ ಭೂಮಿಯನ್ನು ಧಾರಣೆ ಮಾಡುತ್ತದೆ, ವಾಯು ಎಲ್ಲರ ದೇಹದಲ್ಲಿ ಪ್ರಾಣವೆಂದು ಧಾರಣೆ ಮಾಡುತ್ತದೆ. ಅವನು ಸೂತ್ರಾತ್ಮಕನಾಗಿರುವುದರಿಂದ ಜಠರಾಗ್ನಿಯ ಅಗ್ನಿಯು 4 ಪ್ರಕಾರದ ಅನ್ನವನ್ನು, ಅಂದರೆ ಖಾದ್ಯ, ಪೇಯ, ಚೋಷ್ಯ, ಲೇಹ್ಯಗಳನ್ನು ಪಚನಗೊಳಿಸುತ್ತದೆ. ದೇಹದಲ್ಲಿ ಪಂಚಪ್ರಾಣಗಳು ಮೇಲೆ ಕೆಳಗೆ ಹರಿದಾಡುತ್ತಿರುತ್ತವೆ. ಅದೇ ರೀತಿ ಪಂಚ ಜ್ಞಾನೇಂದ್ರಿಯಗಳು, ಪಂಚ ಕರ್ಮೇಂದ್ರಿಯಗಳು ಕೂಡ ನನ್ನ ಹೆದರಿಕೆಯಲ್ಲಿಯೇ ಕಾರ್ಯ ಮಾಡುತ್ತವೆ. ಇಲ್ಲಿ ವಿಶ್ವ ನಿರ್ಮಾಣ ಸಂಹಾರದ ಕಾರ್ಯ ಕೊಟ್ಟಿರುತ್ತಾರೆ. ಆತ್ಮನಃ ಆಕಾಶಃ, ಆಕಾಶಾದ್ ವಾಯು, ವಾಯೋರಗ್ನಿ, ಅಗ್ನೇರಾಪಃ, ಆಪಃ ಪೃಥ್ವಿ, ಪೃಥಿವ್ಯಾ ಓಷಧಯಃ, ಓಷಧೀಭ್ಯಃ ಅನ್ನಂ, ಅನ್ನಾತ್ ವೀರ್ಯಃ, ವೀರ್ಯಾತ್ ಪುರುಷಃ. ಈ ರೀತಿಯಾಗಿ ಉತ್ಪತ್ತಿಯ ಪ್ರಕ್ರಿಯೆವಿರುತ್ತದೆ. ಲಯವು ಇದರ ತಿರುವು ಮುರುವಾಗಿರುತ್ತದೆ. ಪೃಥ್ವಿಯು ಜಲದಲ್ಲಿ, ಜಲ ಅಗ್ನಿಯಲ್ಲಿ, ಅಗ್ನಿ ವಾಯುವಿನಲ್ಲಿ, ವಾಯು ಆಕಾಶದಲ್ಲಿ, ಆಕಾಶ ಬ್ರಹ್ಮತತ್ವದಲ್ಲಿ ಲಯವಾಗುತ್ತದೆ. ಈ ಕಾರ್ಯವು ಬ್ರಹ್ಮನ ಆಜ್ಞೆಯಂತೆ ನಡೆಯುತ್ತದೆ ಎಂದು ಶ್ರುತಿ ಹೇಳುತ್ತವೆ. ಸದ್ಗುರು ಶ್ರೀ ಚಿದಂಬರೇಶ್ವರ महाराज की जय। संत श्रेष्ठ दास राजाराम महाराज की जय। जय जय रघुवीर समर्थ। नमः पार्वती पतये हर हर महादेव।